वारिज मित्र अपार प्रभावने वारिज जन
गुरु ब्रह्मा गुरु विष्णु गुरुदेव महेश्वरा गुरु साक्षात् परब्रह्म तस्मै श्री गुरवे नमः। विघ्नों आगा पुले स्वामी भग्नों मुखी पुले स्वामी विघ्नों आगा पुले स्वामी भग्नों
ಶಿವನೇ ಹೇ ಹರನೇ ಬಾ ಶಿವನೇ ಎನ್ನ ನಾಲಿಗೆಯಲ್ಲಿ ಸದಾ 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 ಹರ ಶಿವ
सर्वभाते तेषां विद्याभियुक्तानां योगक्षेमोहाम्यहं सर्वेष्वारब्धकार्येषु श्रीपुरेश्वराः देवादिशन्द्रविद्यं ब्रह्मेशाजनादनाः सकलकल्याणभाजनमित्रजाते पुरुषं तमजं नित्यं रजामि क्षणं महिं सर्वदा सर्वकारेषु तेषां मङ्गलं येषां सिद्धो भगवान् मङ्गलायतनं महे मङ्गलं भगवान् विष्णुः मङ्गलं सूदनः मङ्गलं देवकी पुत्रो मङ्गलं गणद्विजः सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणे नमोऽस्ते सर्वमङ्गलदातारो भारते परमेश्वरो गणेशस्कन्दयुक्तो वन्दे वाञ्छितसिद्धे यशो नामरूपा ನಮಗೆ ಮಾತ ವಿಶೇಷವಾದ ದೇವಿರಂಜಿ ಅನುಗ್ರಹಾಡು ದೇವಿರಂಜಿ ಅಪ್ಪೆರಂಜಿ ಸೇವಲ್ಪರಂಜಿ ಯೋಗ ಪ್ರಾಪ್ತಿಯಾಡು ಸಂಕಲ್ಪದೆಯೊಂದು ದೇವರ ಸನ್ನಿಧಾನ ಮತ್ತು ಚಿಂತನೆ ಮತ್ತು ಇರ್ತಾರೆ ಆ ಸಂದರ್ಭಗಳು ಕಡಿಮೆ ತಪ್ಪಿನಂಜಿ ಅನುಗ್ರಹ ಸಂಕಲ್ಪದಿಂದ ದೇವಿರಂಜಿ ಆರಾಧಕರಾದೆ ಈ ಸ್ಥಳಟು ಬಂದು ದೇವಿ ನಂಬೊಂದು ಬದದೆ ತನ್ಮೂಲಕ ಆರಾಧನೆ ಕೃತಾರ್ಥರಾಗಿರ್ತಾರೆ ಗಂಜಿ ಸನ್ನಿಧಾನ ಜೀರ್ಣೋದ್ಧಾರ ಮತ್ತೊಂದು ಪ್ರತಿ ವರ್ಷದ ವಾರ್ಷಿಕವಾದ ನಮ್ಮ ಸೇವೆ ಮಪ್ಪಣಿ ಒಂದು ಸಂಕಲ್ಪದ ಇದೆ ಯಥಾಶಕ್ತಿಯಾದ ಯಥಾಮಿತಿಯಾದ ನಮ್ಮ ಪ್ರವೃತ್ತಿ ಮತ್ತೊಂದಲ್ಲ ಮಗ ಮಾರ್ಚ್ ತಿಂಗಳೇ ಆ ವಾರ್ಷಿಕವಾಗಿ ಪ್ರತಿ ಕರ್ತವ್ಯೋದ್ದೇಶವಾದ ಕಾಣಿತ ಬತ್ತು ನಮ್ಮ ಆ ದೇವರಿಗೆ ಶುದ್ಧ ಕಲಶಾಭಿಷೇಕ ಅಂಜನೆ ಗಣಯಾಗ ಇತ್ಯಾದಿ ಮಾತು ಮತ್ತೊಂದು ಭಯದ ಭಕ್ತರು ಅಲಂಕಾರ ಸೇವಾ ಪೂಜಾ ಪ್ರಸರವಾದ ದರ್ಶನ ಸೇವೆ ಮತ್ತೊಂದು ಇತ್ತ ಅವಾಗ ಕಾಲವಶಾತ ನಂಗೆ ಮಾತ ಅದ ಶರೀರಗಳಂಜಿ ಆ ಅನಾರೋಗ್ಯ ಮತ್ತು ಬಂದಾಗ ತಾಕತ್ತರಂತೆ ಬಂದಾಗ ಸನ್ನಿಧಾನೊಂಜಿ ಅಪ್ಪೆಡ ಪ್ರಾರ್ಥನೆ ಮತ್ತು ಅನಮಿತ್ತಿಗೆ ನನಗೆ ದರ್ಶನ ಮಾಡೋದು ಸಾಧ್ಯ ಐತಿ ಆಂಡ ಅಪ್ಪೆಡದಾದ ಸಂಕಲ್ಪ ಮುಟ್ಟುಕೊಂಡ ದಾಂಡ ಇಂದು ಎರಡೊಂಜಿ ದುರ್ಗಾ ನಮಸ್ಕಾರ ಕಲ್ಪೋಕ್ತ ಪೂಜಾ ಆರಾಧನೆ ಮತ್ತದೆ ಅಪ್ಪೆಡ ನಮ್ಮ ಕ್ಷಮೆಯಾಚನೆ ಮತ್ತೊಂದು ನನ್ನ ಮಿತ್ತಿಗೆ ಎಂಬುದು ಈತ ದುರ್ಗಾ ನಮಸ್ಕಾರ ಮತ್ತು ವರ್ಷ ಪ್ರತಿ ಮತ್ತೊಂದು ತನ್ಮೂಲಕ ದೇವಿನ ಆರಾಧನೆ ಮತ್ತು ಮತ್ತನಿಗೆ ಇಂಗ್ಲಿ ಅನುಗ್ರಹ ಸಹಾಯ ಮತ್ತು ಕೊರಡು ಇತಮುಟ ಆ ಪಾತ್ರೆಗೆ ಆವೇಶಾಧಿಪತ್ಯ ಜೊತೆ ಆ ಸನ್ನಿಧಾನ ನಂಗೆ ಮಲ್ಪಿಸಿದ ದೀಪ ಮಧ್ಯಳು ಅರ್ಚನೆ ಮಧ್ಯಳು ಸನ್ನಿಧಾನ ಒಂದು ಆ ಸೇವೆನ ಐಕ್ಯ ಮತ್ತು ಐಕ್ಯ ಸನ್ನಿಧಾನ ತಂದು ಆಯುಷ್ ಆರೋಗ್ಯನ ಮಾತ ಕೊರಡು ಅಂಜನೆ ನಕಲ ಭಕ್ತಿ ನಕಲೆ ಮಾತ ಅನುಗ್ರಹ ಮಲ್ಕೊಡು ಭವಿಷ್ಯದ ಮಾತ ನಮ್ಮ ಅಂಜನ ಮಾತ ಸಂಕಲ್ಪ ಉಂಡ ಸಂಕಲ್ಪಕ್ಕೆ ಪೂರಕವಾದ ಈ ಕ್ಷೇತ್ರ ಬೆಳಗೊಂದು ಬರಡು ದೇವಿನ ಅನುಗ್ರಹ ಮಾತ್ರೆಗಳಾದ ತನ್ಮೂಲಕ ದೇವಿನ ಸನ್ನಿಧಾನ ಮತ್ತು ಪ್ರಾರ್ಥನೆ ನಮ್ಮ ಇಷ್ಟಾರ್ಥ ಸಿದ್ಧಿಯಾಡುವ ಉದ್ದೇಶವಾದ ನಮ್ಮ ಇಂಥ ದಿನಟ್ಟು ಶುಕ್ರವಾರ ಸಂಧ್ಯಾಕಾಲ ಅಂಜನೆ ಆ ವಾರ್ಷಿಕ ಉದ್ದೇಶವಾದ ದುರ್ಗಾ ನಮಸ್ಕಾರ ಭಕ್ತ ಆರಾಧನೆ ಮಾಡ್ಕೊಂಡು ಅವಿನ ಮಾತಾಡ್ಯ ಸೇವೆ ಮತ್ತೊಂದು ಆ ಇತಮಠ ಮತ್ತು ಜಿತಿ ಆ ಸನ್ನಿಧಾನ ದರ್ಶನ ಸೇವೆ ಅವಿನ ದಿನಟುಗಾರಿಗೆ ದೇವಿಗೆ ಅರ್ಪಿಸಾದೆ ಮಿತ್ತಿಗೆ ದುರ್ಗಾ ನಮಸ್ಕಾರ ಕಲ್ಪೋಕ್ತ ಪೂಜಾ ಆರಾಧನಾ ಪೂರಕವಾದ 49 ನಡಿಗೆ ಎಡ್ಡೆ ಅನುಗ್ರಹ ಕೊಡುದು ನಡುಪಡಾಡುವ ಪಡೆದು ನಮ್ಮ ಮಾದಿನ 17 ಜನ ಇರ್ತದೆ ದೇವಿನ ಸನ್ನಿಧಾನ ಭಕ್ತಿದ್ದ ಶ್ರದ್ಧಾರ ಪ್ರಾರ್ಥನೆ ಜಯ ತ್ವಂ ದೇವ ಚಾಮುಂಡೇ ಜಯ ಭೂತಾಪಹಾರಿ ಜಯ ದುರ್ಗದೇ ದೇವಿ ಕಾಳಾದೇ ನಮೋತೆ ಸರ್ವಸ್ವರೂಪೇ ಸರ್ವೇಶೇ ಸರ್ವಜ್ಞ ದೇವೇ ವ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋತೆ ಗೋವಿಂದ ಗೋವಿಂದ
ಸಂತೋ ಕಾಲೇ ವೃಷಧರ್ಜನ್ಯಾ ಪೃಥ್ವೀಷ್ಣಾನೇ ಸಂತೋ ಸರ್ವೇ ಸಂತೋ ನಿರಾಮಯಾ ಸರ್ವೇ ಭದ್ರಾಗಚ್ಚಂತೋ ಭಾಗಚತುರ್ಮಾಪ್ನ್ಯಾ ಧರ್ಮಸ್ಯ ವಿಜಯೋ ಭೂಯಾತ್ ಧರ್ಮಸ್ಯ ಫಲಾಭವಃ ಸದ್ಭಾವಾನಾಂ ಪ್ರಾಣಪದಃ ಭೂಯಾತ್ ವಿಶ್ವಸ್ಯ ಮಂಗಲಂ महाकाले महालक्ष्मी महादुर्गा परमेश्वरी महाकाले राजरूपयामे रत्नरूपयामे चारुरूपयामे रत्नरूपयामे विष्णुरूपयामे वादके रूपयामे नृत्ता गीता वादित्राणि नमोत्तराजोपचार पूजारूपयामे कात्यान्याग्ने कन्याकुमारी देवी तन्नो दुर्गा प्रचोदयात् कात्यान्याग्ने कन्याकुमारी तन्नो दुर्गा प्रचोदयात् प्रसन्नार्थ्यं समर्पयामि प्रसन्नकाले प्रार्थनां करिष्ये पुरभ्यो नमः गणपतये नमः दीक्षितां सिद्ध्यर्थं वैदोषणे मे सर्वविघ्नश्रेणस्मेकालुते नमः दुर्गां ध्यायेत् दुर्गतिप्रजमें दुर्वादरश्यामलां चन्द्रार्धोज्ज्वलशेखरां सततसिद्धनतां च दुर्गां दुर्वानिभां दुरितवर्गाणां नमामि जयत्वं देवी चामुण्डे जयभूतापहारिणे जय सर्वगते देवी कालरात्रे नमोऽस्तुते सर्वमंगलमांगल्ये शिवे सर्वार्थसाधिके शरण्ये त्र्यंबके गौरी नारायणी नमोस्तुते नमस्ते शारदा देवी काश्मीरप्रवासिनी त्वामहं प्रार्थये नित्यं विद्यां बुद्धिं च देहि मे धीरोभाग्यमारोग्यं देहि देवी परं सुखं रूपं देहि धियं देहि यशो देहि द्विजो देहि विद्यावन्तं यशस्वन्तं लक्ष्मीवन्तं जनं कुरु रूपं देहि धियं देहि यशो देहि द्विजो देहि तथा सम्पूजिते पुष्पे गन्धधूपादिभिस्तदां तदा दिवित्तं पुत्रां च पतिं धर्मे गतिं शुभां महाकाले महालक्ष्मी महासौविद्या पञ्चदुर्गा परमेश्वरी नमः प्रार्थनां समर्पयामि देविನ ಸನ್ನಿಧಾನಗಳು ಭಕ್ತಿ ಶ್ರದ್ಧಾ ಪ್ರಸರವಾದ ಯಜಮಾನ ವರ್ಗದಾಕರು ಕ್ಷೇತ್ರೇಶ ವರ್ಗದಾಕರು ಸಮಸ್ತ ಭಕ್ತರ ಜನಕ್ಕೂ ಮಾತ್ರ ದೇವರು ಪ್ರಾರ್ಥನೆ ಮಾಡ್ಕೊಂಡ್ರೆ ದುರಿತನ ಪರಿಹಾರ ಮಾಡ್ಕೊಂಡ್ರೆ ಜನ್ಮ ಜನ್ಮಾಂತರದ ಅಜ್ಞಾನದ ಮತ್ತು ಜಿತಿ ಕರ್ಮದ ಫಲನ ದೂರ ಮತ್ತೊಂದು ಎಡ್ಡ ಕರ್ಮ ಫಲನ ಅನುಭವ ಪಡೆದುಕೊಳ್ಳಾದೆ ದೇವಿನ ಆರಾಧನೆ ಮಾಡ್ಕೊಳ್ಳಿ ಮತಿಂ ಧರ್ಮೇ ಗತಿಂ ಶುಭಾಂ ಪಡೆದೆ ಆ ದೇವಿನ ಕೊಂಡಾಡದೆ ದೇವಿನ ಆರಾಧನೆ ದಾಂಡ ಬುದ್ಧಿರೂಪಡೊತ್ತಿದ್ದಿತ್ತಿ ನಮ್ಮ ಚೈತನ್ಯಕ್ಕೂ ಆ ವಿಶೇಷವಾದ ಎಡ್ಡೆಡ್ಡೆ ಪ್ರೇರಣೆ ಕೊಡುವ ಮುಖಾಂತರವಾದ ನಮ್ಮ ಸಾಧನೆ ಸರಿದೂಗಿ ಸಾಧೆ ಅಮ್ಮನ ಮಾತ ಧರ್ಮ ಮಾಡಿ ಪ್ರವೃತ್ತಿ ಮಾಡ್ಬೇಕಂತದೆ ಅಮ್ಮನ ಮಾತ ಉದ್ಧಾರ ಮಾಡ್ಕರಿಗೆ ಎಂಚ ಒಂದು ಬಾಲಕ್ಕೆ ಅಪ್ಪನಾಗ ಯಥಾಶಕ್ತಿಯಾದ ಯಥಾಮತಿಯಾದ ಕಾಲ ಕಾಲದ ತಿಳುವಳಿಕೆ ಮಾತ ಪಡೆದು ಬುದ್ಧಿವಾದ ಪಡೆದು ಎಡ್ಡೆ ರೀತಿ ಬಳಪಾದೆ ಈ ಸಮಾಜವು ಗೌರವಯುತ ವ್ಯಕ್ತಿಯನ್ನು ನಿರ್ಮಿಸಾವಳ ಅಂಚನೆ ಜಗತ್ತಿಗೆ ಮಾತೃಸ್ವರೂಪಗಳಂತಹ ಮಹಾದೇವಿನ ಆರಾಧನೆ ದಾಂಡ ಕಾಲ ಕಾಲದ ನಂತರ ಅಂಚನೆ ಮಾತಾಡೋಳು ಆವಿನ ಮಾತ ದೇವಿ ಬುದ್ಧಿಗೆ ಪ್ರೇರಣೆ ಕೊಡುವ ಮುಖಾಂತರವಾದ ನಮಗೆ ನರವಾದ ನಮ್ಮ ಉದ್ಧಾರ ಮಾಡ್ತಾರೆ ಬಂದೆ ಶ್ರೀ ಭೂ ದುರ್ಗಾಪಿಕಾಯಿ ಮಹಾ ಪಡೆದೆ ಲಕ್ಷ್ಮೀನ ಸ್ವರೂಪವನ್ನು ಅನುಸಂಧಾನ ಮಾಡ್ತಾರೆ ಶ್ರೀ ಬಣ್ಣದಾಂಡ ಪ್ರಗತಿ ರೂಪಡಿತ್ತೊಂದು ಸಂಪದ ಅಭಿಮಾನಿಯಾದಿತ್ತೊಂದು ನಮ್ಮ ಮಾತ ಅನುಗ್ರಹ ಮಕ್ಕಳಿಗೆ ಭೂ ಸ್ವರೂಪಡಿತ್ತೊಂದು ನಂತ ಮಾತ ಆಶ್ರಯ ಕೊಡದು ಈ ಭೂಮಿನ ಕೂಡ ಇಂತಿ ಕೃಷಿ ಧನಧಾನ್ಯಗಳು ಮಾತು ಬೆಳಕು ಮುಖಾಂತರವಾದ ಆ ರೀತಿಯಾದ ನಮ್ಮ ರಕ್ಷಣೆ ಮಾಡ್ತಾರೆ ಐದು ಬೊಕ್ಕ ಮಾಯಾ ಸ್ವರೂಪದ ದುರ್ಗಾ ಪ್ರಮಿತಿದ್ರು ಕೋಟೆ ರೂಪಡಿತ್ತೊಂದು ಮಾಯಾ ಸ್ವರೂಪವನ್ನು ಅನುಗ್ರಹ ಮಾಡ್ತದೆ ರಕ್ಷಣೆ ತಂದಿದ್ದಾರೆ ಹೇಳಿದವರಣೆ ಆ ದುರ್ಗಾಂತ್ಯಾದ ಗತಿ ಪ್ರಶಮನೀಯ ಪಡೆದೆ ವಿಶೇಷವಾದ ಶಾಸ್ತ್ರಕಾರ ತೆರೆವಾದೇವಿ ಚಿತ್ತನಿ ದುರ್ಗಾ ಪ್ರವೇಶರಣೆ ಈ ಮಣ್ಣಡ ಆರಾಧನೆ ಮತ್ತೊಂದು ಯಜಮಾನ ವರ್ಗದಾಕರು ಸಮರ್ಥ ಭಕ್ತ ಗ್ರಾಮ ಗೆಡ್ಡೆ ಅವರು ಮಾತ ಭಕ್ತನಗಳ ಇಷ್ಟಾರ್ಥ ಸಿದ್ಧಾಗಳು ಪಡೆದೆ ಅನುಸಂಧಾನ ಮತ್ತೊಂದು ತನ್ಮೂಲಕ ಆರಾಧನೆ ಮತ್ತೊಂದು ಆದ ಸನ್ನಿಧಾನಗಳು ವಿಶೇಷವಾದ ವಾರ್ಷಿಕವಾದ ನಮ ಸಂಜೆ ಕರ್ತವ್ಯ ನಿರ್ದಿಷ್ಟವಾದ ಸಂಕಲ್ಪ ಮತ್ತೊಂದು ದೇವರಿಗೆ ಪ್ರತಿಷ್ಠಾ ವರ್ಧಂತಿನ ಆಚರಣೆ ಮತ್ತೊಂದು ತನ್ಮೂಲಕ ಯಥಾಶಕ್ತಿ ದರ್ಶನ ಇತ್ಯಾದಿ ಮಾತ ಮತ್ತದೆ ಆ ಅಂಜನ ನಮ ಪಡೆದಿದ್ದ ಆಡ ಕಾಲವಶಾದ ರಾತ್ರಿಗೆ ಆ ಸಂಜೆ ರಾಯ ಬಂದಾಗ ನಮಗೆ ನಮ್ಮ ಕರ್ತವ್ಯ ಮತನ ಐದು ಮಾತ ದೇವರಿಗೆ ಅರ್ಪಣೆ ಮಾಡುವ ಸಂದರ್ಭಗಳು ದೇವರಿಗೆ ಒಂದು ಕೃತಜ್ಞತಾಪೂರ್ವಕವಾದ ಒಂದು ಸೇವೆ ಸಲ್ಲಿಸಾದೆ ಐದು ಅರ್ಪಣೆ ಮಾಡ್ಬಿಡಿ ನನ್ನ ಮಿತ್ತಿಗೆ ಎಂಗ ದರ್ಶನ ಬರಲಿಗೆ ಹಾಕುಜಿ ಎಂಗ ಅನಾರೋಗ್ಯ ಉಂಟು ಅಂಚಿತ ಸಂದರ್ಭ ನಮ್ಮ ಚಿಂತನೆ ಮತ್ತೊಂದು ನಮ್ಮ ಆ ದೇವರಿಗೆ ತಮಟ ದೇವಿಯ ನಮಗೆ ನಡಪಡಾದೇವೆ ನಡಪಾಂಜಿತ್ಯ ವ್ಯವಸ್ಥೆನೆ ಆ ದೇವರಿಗೆ ಅರ್ಪಣೆ ಮಾಡಿದಾಗ ಶರಣಾಗತದೀನಾಥ ಪರಿತ್ರಾಣ ಪರಾಯಣೆ ಪಡೆದೆ ಶರಣು ಪಡೆದು ನಮ್ಮ ದೇವರ ಪ್ರಾರ್ಥನೆ ಮಾಡ್ತಾರೆ ದಾಂಡ ಅವಾಗ ದೇವರನ್ನು ಒಪ್ಪಿದೊಂದು ನಂಗೆ ಮಾತ ಬಿತ್ತಿಗೆ ನಮ್ಮ ಕೈಟೆ ನಾನು ಮಲ್ಪಂದೆ ಕೂಡ ದಾಂಡ ಐದು ದಾಳ ದೋಷ ಪಡಿತರ ದಾಂಡ ದೂರ ಮಾಡ್ತದೆ ರಕ್ಷಕ ಬಂದರ್ಥ ಅವಿಡ್ದು ನಮ್ಮ ಕಾರ್ಯ ನಾನು ಹಿಂಗೆ ದರ್ಶನ ಬರ್ರೆ ಆಪಜಿ ಅಥವಾ ಈ ಕೆಲಸ ಮಾಡ್ತಾರೆ ಆಪಜಿ ಪಡೆದೆ ಅರ್ಧ ಬಿಡ್ದು ದಾಂಡ ಅವು ಕರ್ಮ ಉಂಟುಂಡು ಅವಾಗ ಯಾಕೋಸ್ಕರ
ಪೂರ್ಣತೆಗೋಸ್ಕರವಾದ ಕರ್ಮ ಪೂರ್ಣತೆಗೋಸ್ಕರವಾದ ದೇವರಿಗೆ ಪ್ರಾಯಶ್ಚಿತ್ತ ಕೂಡ ಆರಾಧನೆ ಮಾಡ್ತದೆ. ದೇವಿನ ಮೆತ್ತಗೆ ನಾನು ಈ ರೀತಿ ಆರಾಧನೆ ಮಾಡ್ತದೆ ಬರುತ್ತೆ ಅಪ್ಪ ಎಂಕ ಅನುಗ್ರಹ ಮಕ್ಕಳೇ ಬಂದರೆ ನಮ್ಮ ಪ್ರಾರ್ಥನೆ ಮಕ್ಕಳನ್ನ ಅನುಗ್ರಹ ಮಕ್ಕಳಿಂದ ಒಂದು ಸಂಕಲ್ಪ ಮಾಡ್ತಂದು ಆ ಒಂದು ದಿಶಲ ಅಂಜಲಿ ಮಾದ ಭಕ್ತಜನತೆಗೆ ಅಕಲಗಳ ಅಭೀಷ್ಟ ಪ್ರಾಪ್ತಿಯಾವುದು ಸಕಲ ದುರ್ಗ ನಿವೃತ್ತಿಯಾವುದು ಪಂಡುನ ಸಂಕಲ್ಪದಿಂದ ಸಂಘೇ ಶಕ್ತಿ ಕಲೋಗಿಯ ಪಡೆದೆ ಕಲಿಕಾಲೋಡು ಮಾತನ್ನು ಸೇರಿದೆ ಏಕ ಮನಸ್ಸಿನ ಪ್ರಾರ್ಥನೆ ಮಕ್ಕಳನ್ನು ದಾಂಡ ದೇವರು ಬದುಕಿದೆ ಅವರ ಅಂಜಿತ್ನವಂಜಿ ಮಹಾದೇವಿನೇ ಈ ಒಂದು ಕ್ಷೇತ್ರಗಳು ಹೋದ ನಮ್ಮ ಮಾತು ಸೇರಿದೆ ಭಕ್ತಿರ್ದಾರ ಶ್ರದ್ಧಾರ ಪ್ರಾರ್ಥನೆ ಮಕ್ಕಳನ್ನು ದಾಂಡ ನಮ್ಮ ಜೀವನದ ಹೊರಪಣ ಹೆಚ್ಚಿನ ಕಷ್ಟ ನಷ್ಟ ಬಿಟ್ಟೋಡು ಸಿಂಹನ ಎಂಬುದು ದುಃಖದಿಂದ ದೂರ ಮತ್ತು ಇಷ್ಟಾದ ಬಂದ ಆ ಪ್ರಕಾರ ಸಂಕಲ್ಪ ತಂದು ಸಾರ್ವಜನಿಕವಾದ ಧ್ಯಾನಮಸ್ಕಾರ ಕೊಟ್ಟು ಪೂಜಾರಾಧನೆ ಅಪ್ಪೆಗಾರನ ಅರ್ಪಿಸಾದ ಐದು ಉದ್ದೇಶವಾದ ಯಥಾಶಕ್ತಿ ಭಜನಾ ಸಂಕೀರ್ತನೆ ಅಂಜನೆ ಆ ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ ವಿದ್ಯುತ್ತಿ ಶಾಂತದುರ್ಗಾ ಮತ್ತು ವಿಶೇಷವಾದ ಸಾರ್ವಜನಿಕ ಸಂಖ್ಯೆ ಪುಷ್ಪಾಂಜಲಿ ನೋಡ್ಕೊಂಡು ಮುಖ ಅರ್ಚನೆ ನೋಡ್ಕೊಂಡು ಮುಖಾಂತರವಾದ ಯಥಾಶಕ್ತಿಯಾದ ದೇವಿನ ಆರಾಧನೆ ಮಾಡ್ತಾ ಸ್ವತಃ ಸಂಪೂರ್ಣದೇ ಪುಷ್ಪೇ ಗರ್ಭೋಪಾದಿ ತದಾ ಪಡೆದೆ ದೇವಿನ ಸ್ತೋತ್ರ ಮನಪಡಿಗೆ ನಾನಾ ತರದ ಪುಷ್ಪದ ಅರ್ಚನೆ ಮನಪಡಿಗೆ ಕುಂಕುಮ ಗಂಧ ಚಂದನ ಅರ್ಚನೆ ಶ್ರೀಗಂಧದ ಅರ್ಚನೆ ಮಾಡುತ್ತದೆ ಧೂಪ ದೀಪ ನೈವೇದ್ಯ ಮಾಡುತ್ತದೆ ಆ ನೈವೇದ್ಯ ಕಾಲ ಬೆಲ್ಲದ ಪಾಯಸ ಅರ್ಪಿಸಾದೆ ಯಥಾಶಕ್ತಿ ಯಥಾಮತಿಯಾದ ಆರಾಧನೆ ಮಾಡುತ್ತಿರುವ ನಾಂಡ ನಂಗೆ ಮಾತು ಜೀವನ ಕೂಡ ದೇವಿ ಸಂಪತ್ತು ಮಾತ ಕಣಿಸಾವಿದೆ ಎಡ್ಡೆ ಸಂತತಿನ ಒದಗಿಸಾಗಬೇಕು ಅಂಜನೆ ಮತಿಂಧರ್ಮೆ ಗತಿಂ ಶುಭಾಂ ಬಳಗನೆ ನಮ್ಮ ಬುದ್ಧಿಗೆಡ್ಡೆ ಪ್ರೇರಣೆ ಕೊಟ್ಟ ಮುಖಾಂತರವಾದ ನಮ್ಮನ್ನು ಎಡ್ಡೆ ರೀತಿ ನಡ್ತಾದೆ ನಮ್ಮ ಜೀವನ ಪಾವನಾತ್ಮಕ ಅನುಗ್ರಹ ಮಾಡ್ತದೆ ಬಂದರ್ಥ ಅಂಜನೆ ನಾಮಿ ಸೇವನೆ ಈ ಸನ್ನಿಧಾನ ನೆಟ್ಟು ಭಗವತಿಗೆ ಅರ್ಪಣೆ ಮಾಡ್ತದ ಮಾತ ಮಹಾದೇವಿ ಸ್ವೀಕಾರ ಮಾಡ್ಕೊಂಡು ನನ್ನ ಪೂರ ಆತ್ಮ ಶರೀರ ಚೈತನ್ಯ ಆ ದೇವಿ ಆ ಅಗ್ನಿಗಳನ್ನು ಸ್ವೀಕಾರ ಮಾಡ್ಕೊಂಡು ತನ್ಮೂಲಕ ಆ ಚೈತನ್ಯನ ಬಿಂಬೋಪಾದಿಗಳ ಚೈತ್ಯವಾದ ನಡೆಗೆ ಆದ ಸನ್ನಿಧಾನ ಅರ್ಪಿತ ಮಾಡ್ತಂದು ಮೇಲ್ಕಾಲ ಹಿತಂಸಾರ ಬೈಜಾಗಡೆ ಕೈ ಮುಗಿದೆ ಏರು ಬತ್ತಿಂಜಿ ಭಕ್ತನಾಗ ಪ್ರಸಾದ ಕೊಡ್ಬೇರ ಅವು ಸರಿಯಾದ ಬರಲು ಅನುಗ್ರಹದ ಬರಲು ಅಂಜನೆ ಬತ್ತಿಂಜಿ ಭಕ್ತನಾಗ ಅಕಲ ಅಭಿಷ್ಟವಾದ ಸಿದ್ಧಿಯಾವಡು ಅಂಜನೆ ಗ್ರಾಮಗಳು ಅರಿಷ್ಟಗಳು ಆಪತ್ತುಗಳು ಇಪ್ಪತ್ತುಗಳು ಮಾತ್ರ ದೂರ ಆವಡು ಇಷ್ಟಕಾಮ ದಿನ ಅನುಗ್ರಹ ಮಾಡ್ತದೆ ಅಪ್ಪ ರಕ್ಷಣೆ ಕಾಪಾಡುವ ಹೊಡೆದು ಮಾತೆಲ್ಲ ಶ್ರದ್ಧಾಭೂಸ್ತವಾದ ದೇವಿನ ದಿವ್ಯ ಚರಣಾರಗಳು ಪ್ರಾರ್ಥನೆ ಮಾಡ್ಕೊಂಡ ಕಣ್ಣೆ ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ ಸ್ವಸ್ತಿ ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾ ವಿದ್ಯಾ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಪರಮೇಶ್ವರಿ ಪರಮೇಶ್ವರಿ ನಮಃ ಪ್ರಾರ್ಥಯಾಮಿ ಗೋವಿಂದ ಗೋವಿಂದ लक्ष लक्ष परमेश्वरी सर्वशक्ति समन्विते देवी मुख्ये देवी नमो देवतानां शिरसं देवी स्वाध्याने देवान्यवासनामिते लोकानां पापाय सर्वदा बलिदानं करिष्ये Ayo dia.